ಹಲೋ, ನಮಸ್ಕಾರ. ನನ್ನ ಹೆಸರು ಕವಿತಾ. ಸ್ವಾಗತ ನಿಮಗೆ ಅರ್ಬನ್ ಕನ್ನಡತಿ ಚಾನೆಲ್ನಲ್ಲಿ. ಇವತ್ತಿನ ಟಾಪಿಕ್ ಬೆಲ್ಲ. ಮಕ್ಕಳಿಗೆ ಬೆಲ್ಲ ಹೇಗೆ ಕೊಡ್ಬೋದು, ಯಾವಾಗಿಂದ ಕೊಡ್ಬೋದು, ಎಷ್ಟು ಕೊಡ್ಬೋದು, ಮತ್ತು ಈ ವಿಡಿಯೋ ಕೊನೆಯಲ್ಲಿ ಬೆಲ್ಲದ ರಸ ಇಲ್ಲ ಬೆಲ್ಲದ ಸಿರಪ್, ಜಾಗರಿ ಸಿರಪ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸೊ ಕೊನೆ ತನಕ ಈ ವಿಡಿಯೋನ ನೋಡೋದನ್ನು ಮರಿಬೇಡಿ. ಅರ್ಬನ್ ಕನ್ನಡತಿ ಚಾನೆಲ್ನ ಎಲ್ಲ ವಿಡಿಯೋಸ್ ಅಪ್ಡೇಟ್ ನಿಮಗೆ ಬೇಕು ಅಂದರೆ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಓಕೆ, ಮೊದಲನೇದಾಗಿ ಬೆಲ್ಲ ಅಂದರೆ ಏನು? ಬೆಲ್ಲ ಅಂದರೆ ಅನ್ರಿಫೈನ್ಡ್, ತುಂಬ ಬ್ಲೀಚಿಂಗ್ ಎಲ್ಲ ಮಾಡದೆ ಕಬ್ಬಿನಿಂದ ತೆಗೆಯುವಂಥ ರಸ ಇದು. ಅದನ್ನು ಚೆನ್ನಾಗಿ ಕುದಿಸಿ ಮಾಡ್ತಾರೆ, ಬಟ್ ಅನ್ನ್ಯಾಚುರಲ್ ಪ್ರೊಸೆಸ್ ಇನ್ವಾಲ್ವ್ ಆಗಿರೋದಿಲ್ಲ. ಹಾಗಾಗಿ ಇದು ತುಂಬ ಹೆಲ್ದಿ ಅಂತ ಕನ್ಸಿಡರ್ ಮಾಡ್ತಾರೆ. ನೀವು ಹಳೆ ಕಾಲದ ರೆಸಿಪೀಸ್ ಎಲ್ಲ ನೋಡಿದ್ರೆ ನಮ್ಮಲ್ಲಿ ಯಾರೂ ಸಕ್ಕರೆ ಬಳಸೋದಿಲ್ಲ, ಅದಕ್ಕೆಲ್ಲ ಬೆಲ್ಲದಲ್ಲೇ ಮಾಡಿರ್ತಾರೆ. ಒಬ್ಬಟ್ಟಾಗಿರ್ಬೋದು, ಪಾಯಸ ಆಗಿರ್ಬೋದು, ಎಲ್ಲನೂ ಬೆಲ್ಲ ಇನ್ಕ್ಲೂಡ್ ಮಾಡ್ತಾರೆ. ಯಾಕಂದರೆ ಅದರಲ್ಲಿ ಒಳ್ಳೆ ನ್ಯೂಟ್ರಿಯನ್ಸ್ ಇದೆ, ಮಕ್ಕಳಿಗೆ ಬೇಕಾಗಿರೋವಂಥದ್ದು, ನಮ್ಮ ಬಾಡಿಗೆ ಬೇಕಾಗಿರೋವಂಥದ್ದು. ಹಾಗಾಗಿ ಅದನ್ನು ಮಕ್ಕಳಿಗೆಲ್ಲ ತುಂಬ ಸಜೆಸ್ಟ್ ಮಾಡ್ತಾರೆ, ಸಕ್ಕರೆ ಬೇಡ ಬಟ್ ಬೆಲ್ಲ ಹಾಕ್ಬಿಡು ಅಂತ ಎಲ್ಲರೂ ಹೇಳ್ತಾರೆ. ಏನು ಸ್ಪೆಷಲ್ ಬೆನಿಫಿಟ್ಸ್ ಇದ್ರದ್ದು? ಮೊದಲನೇದು, ಇದು ರೋಗ ನಿರೋಧಕ ಶಕ್ತಿ ಬೆಳೆಸೋದಕ್ಕೆ ಸಹಾಯಕಾರಿ. ಎರಡನೇದು, ಇದರಲ್ಲಿ ಹೆಚ್ಚಿಗೆ ಕ್ಯಾಲ್ಶಿಯಂ ಇದೆ, ಹಾಗಾಗಿ ನಿಮ್ಮ ಮೂಳೆ ಮತ್ತು ನಿಮ್ಮ ಹಲ್ಲುಗಳನ್ನು ಮಕ್ಕಳಿಗೆ ಸ್ಪೆಷಲಿ ಗಟ್ಟಿಯಾಗಿರೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟು, ಇದರಲ್ಲಿ ಐರನ್ ತುಂಬ ಚೆನ್ನಾಗಿದೆ, ಪ್ರಿವೆಂಟ್ ಮಾಡುತ್ತೆ ಅನೀಮಿಯಾ ಇರೋ ಮಕ್ಕಳಿಗೆ, ಅನೀಮಿಯಾ ಬರದೇ ಇರೋ ಹಾಗೆ ಪ್ರಿವೆಂಟ್ ಮಾಡುತ್ತೆ. ಹಾಗಾಗಿ ಮಕ್ಕಳಿಗೆ ಇದನ್ನು ಕೊಡೋದು ಬಹಳ ಒಳ್ಳೆಯದು. ಮತ್ತು ಮಲಬದ್ಧತೆ ಇರೋ ಮಕ್ಕಳಿಗೆ ಕೂಡ ಇದನ್ನು ಕೊಟ್ಟರೆ ಅವ್ರಿಗೆ ನಿಧಾನವಾಗಿ ಕ್ರಮೇಣ ವಾಸಿಯಾಗುತ್ತೆ. ರೆಗ್ಯುಲರಾಗಿ ಇನ್ಕ್ಲೂಡ್ ಮಾಡಿದ್ರೆ ಒಳ್ಳೆಯದು ಅವರು ಬೇಬಿ ಫುಡ್ನಲ್ಲಿ. ನೆಕ್ಸ್ಟ್, ಇದ್ರ ಜೊತೆಗೆ ಇನ್ವಾಲ್ವ್ ಆಗಿರೋ ರಿಸ್ಕ್ ಏನು, ಏನು ಎಚ್ಚರಿಕೆ ವಹಿಸಬೇಕು, ಯಾಕೆ ಹುಷಾರಾಗಿರಬೇಕು ಬೆಲ್ಲ ಯೂಸ್ ಮಾಡೋವಾಗ, ಅದಕ್ಕೋಸ್ಕರ ಏನೋ ಈ ವಿಡಿಯೋ ಮಾಡ್ತಾ ಇರೋದು ನೋಡಿ. ಎಲ್ಲರೂ ಹೇಳ್ತಾರೆ ಬೆಲ್ಲ ಹಾಕು ಬೆಲ್ಲ ಹಾಕು ಅಂತ. ಈಗ ನಾವೇನು ಕೊಡ್ತೀವಿ, 6 ತಿಂಗಳಿಂದ ಜಾಸ್ತಿ ರಾಗಿ ಸರಿ, ಅಕ್ಕಿ ಸರಿ, ಗಂಜಿ ಆ ಥರ ಕೊಡ್ತೀವಿ. ಸೊ ಏನು ಪ್ರಾಬ್ಲಮ್ ಆಗುತ್ತೆ ಬೆಲ್ಲನ ಜಾಸ್ತಿ ಇನ್ಕ್ಲೂಡ್ ಮಾಡಿದ್ರೆ? ಅಡಿಕ್ಷನ್ ಆಗೋಗುತ್ತೆ. ಮಕ್ಕಳು ಬೆಲ್ಲನ ಹೆಚ್ಚಿಗೆ ಸೇವಿಸಿದ್ರೆ ಅವರು ಬೇರೆ ಏನೂ ಫ್ಲೇವರ್ಸ್ ಇಷ್ಟನೇ ಪಡೋದಿಲ್ಲ. ಈಗ ಮೆಡಿಸಿನ್ ಪುಡಿ, ಜೀರಿಗೆ ಪುಡಿ ಎಲ್ಲ ಮಕ್ಕಳಿಗೆ ಹಾಕಿದ್ರೆ ಅವ್ರ ಆಹಾರದಲ್ಲಿ ಅವರಿಗೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಈಗ ನೀವೇ ಆಗಲಿ ಸ್ವೀಟ್ ಇಷ್ಟಪಡೋರು ನೋಡಿರ್ತೀರ, ಎಷ್ಟು ಅಡಿಕ್ಟ್ ಆಗಿಬಿಟ್ಟಿರ್ತಾರೆ, ಅವ್ರಿಗೆ ಏನು ಕೊಟ್ಟರು ಒಂದು ಸ್ವೀಟ್ ಬೇಕೇ ಬೇಕು, ಎಂಥ ಊಟ ಮೆನು ಬುಫೆ ಇರಲಿ ಅವ್ರಿಗೆ ಸ್ವೀಟ್ ಇರಲೇಬೇಕು. ಸೊ ಇದೊಂಥರ ಅಡಿಕ್ಷನ್. ಹಾಗಾಗಿ ಮಕ್ಕಳ ಆಹಾರದಲ್ಲಿ ಹೆಚ್ಚಿಗೆ ಬಳಸಿದ್ರೆ ಮಕ್ಕಳು ಅಡಿಕ್ಟ್ ಆಗಿಬಿಡ್ತಾರೆ. ನೆಕ್ಸ್ಟು ಏನಂದರೆ ಇಂಪ್ಯೂರಿಟೀಸ್ ಹೆಚ್ಚಿಗೆ ಇರುತ್ತೆ ಇದರಲ್ಲಿ. ಕಲ್ಲು ಮಣ್ಣು ನೋಡಿರ್ತೀರ ನೀವು, ಬೆಲ್ಲ ತಂತ್ರು ಒಂದು ಅಚ್ಚು ಬೆಲ್ಲದಲ್ಲಿ ಅದನ್ನು ಕುದಿಸಿ ಶೋಧಿಸಿದ್ರೆ ಎಷ್ಟೊಂದು ಇಂಪ್ಯೂರಿಟೀಸ್ ಇರುತ್ತೆ, ಹುಲ್ಲು ಎಲ್ಲ ಸಿಗುತ್ತೆ ಅಲ್ವಾ. ಹಾಗಾಗಿ ಮಕ್ಕಳಿಗೆ ಡೈರೆಕ್ಟಾಗಿ ಯೂಸ್ ಮಾಡೋದು ಡೇಂಜರಸ್ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್, ಓವರ್ ಡೋಸೇಜ್. ಈಗ ಒಂದು ಅಡಿಕ್ಷನ್ನು ಮಕ್ಕಳಿಗೆ ಹೆಚ್ಚಿಗೆ ಕೊಟ್ಟರೆ ಒಂದು ಅಡಿಕ್ಷನ್ ಆಗುತ್ತೆ, ಇನ್ನೊಂದು ಅವರಲ್ಲಿ ಇಂಟೆಸ್ಟೈನಲ್ ವರ್ಮ್ಸ್ ಅಂದರೆ ಹುಳುಗಳು ಹೊಟ್ಟೆನಲ್ಲಿ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಕ್ಯಾಲ್ಶಿಯಂ ಹೆಚ್ಚಿಗೆ ಇದೆ, ಐರನ್ ಹೆಚ್ಚಿಗೆ ಇದೆ, ಅತಿಯಾಗಿ ಕೊಟ್ಟರೆ ಅವ್ರ ಬಾಡಿ ಅದನ್ನು ಡೈಜೆಸ್ಟ್ ಮಾಡ್ಕೊಳೋಕ್ಕಾಗದೆ ಅವರಿಗೆ ಬಹಳ ಡೈಜೆಸ್ಟಿವ್ ಇಶ್ಯೂಸ್ ಶುರು ಆಗಿಬಿಡುತ್ತೆ ಹೊಟ್ಟೆನಲ್ಲಿ. ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡಬೇಕು. ಮತ್ತು ಅದಕ್ಕೋಸ್ಕರ ಈಗ ನಾನು ತುಂಬ ವಿಡಿಯೋಸಲ್ಲಿ ಹೇಳ್ತಿರ್ತೀನಿ ಬೆಲ್ಲ ಕೂಡ 1 ವರ್ಷದ ಮೇಲೆ ಇನ್ಕ್ಲೂಡ್ ಮಾಡಿ ಅಂತ. ಯಾಕಂದರೆ ಒಳ್ಳೆಯದು ಅಂತ ಜಾಸ್ತಿ ಇನ್ಕ್ಲೂಡ್ ಮಾಡಿಬಿಟ್ರೆ ಅವರಿಗೆ ಡೇಂಜರ್ ಅದು. 8 ತಿಂಗಳ ಮಗುಗೆ ವಾರದಲ್ಲಿ 3 ದಿನ ಮ್ಯಾಕ್ಸಿಮಮ್ ಕೊಡಿ, ಅದಕ್ಕಿಂತ ಹೆಚ್ಚಿಗೆ ಕೊಡಬೇಡಿ. ಮತ್ತು 1/4 ಚಮಚದಿಂದ 1/2 ಚಮಚ ಮಾತ್ರ ಹಾಕಿ, ಅದಕ್ಕಿಂತ ಹೆಚ್ಚಿಗೆ 1 ದಿನಕ್ಕೆ ಮೇಲೆ ಹಾಕ್ಕೊಟ್ರೆ ಆ ಬಾಡಿ ಡೈಜೆಸ್ಟ್ ಮಾಡೋದಿಲ್ಲ. ಮತ್ತು ಸಕ್ಕರೆ ಕೂಡ ನಾನು ಅದಕ್ಕೆ ಹೇಳೋದು ಅವಾಯ್ಡ್ ಮಾಡಿ ಅಂತ. ಬಟ್ ದಿಸ್ ಇಸ್ ಹ್ಯಾವಿಂಗ್ ಲಿಟಲ್ ಮೋರ್ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಸಕ್ಕರೆಗಳಲ್ಲಂತೂ ಏನೂ ನ್ಯೂಟ್ರಿಯನ್ಸ್ ಇಲ್ಲ, ಬಟ್ ಇದರಲ್ಲಿ ಒಳ್ಳೆ ನ್ಯೂಟ್ರಿಯನ್ಸ್ ಇದೆ. ಹಾಗಾಗಿ ನೀವು ಡಿಸೈಡ್ ಮಾಡಿ, ಇನ್ ಕೇಸ್ ಕಂಟ್ರೋಲ್ ಮಾಡಬಹುದು, ವಾರಕ್ಕೆ 3 ಸತಿ ಕೊಡ್ಬೋದು, ಇಷ್ಟೇ ಕೊಡ್ಬೋದು ಅಂದರೆ 8 ತಿಂಗಳಿಂದ ಸ್ಟಾರ್ಟ್ ಮಾಡಿ. ಇಲ್ಲ ಅಂದರೆ 1 ವರ್ಷದ ಮೇಲೆ ಕೊಡೋದೇ ಒಳ್ಳೆಯದು, ಯಾಕಂದರೆ ಅದು ಮಗುಗೆ ನಿಜವಾಗ್ಲೂ ಅದರಿಂದ ಅಡ್ವರ್ಸ್ ಎಫೆಕ್ಟ್ ಆಗೋದೇ ಜಾಸ್ತಿ. ಸೊ ಹಿಯರ್ ಐ ಹ್ಯಾವ್ ಸಾರ್ಟೆಡ್ ನಿಮ್ಮೆಲ್ಲ ಕ್ವೆಶನ್ಸ್ ಬೆಲ್ಲಕ್ಕೆ ಸಂಬಂಧಪಟ್ಟಾಗೆ, ಮಗು ಹೇಗೆ ಕೊಡ್ಬೋದು, ಯಾವಾಗ ಕೊಡ್ಬೋದು ಅಂತ. ನೆಕ್ಸ್ಟ್ ನಾ ಹೇಳ್ದಂಗೆ ಮಾಡ್ತಿದ್ದೀನಿ, ಜಾಗರಿ ಸಿರಪ್ ಇಲ್ಲ ಬೆಲ್ಲದ ರಸ. ಇಂಪ್ಯೂರಿಟೀಸ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ತಕ್ಷಣಕ್ಕೆ ಬೆಲ್ಲದ ಅಚ್ಚು ತೊಗೊಂಡು ಅದರಲ್ಲಿ ಕೆರೆದ್ಬಿಟ್ಟು ಹಾಕೋದಕ್ಕೆ ಸ್ವಲ್ಪ ಭಯ ಆಗ್ಬೋದು, ಇಲ್ಲ ಎಲ್ಲಾದರೂ ಬೆಲ್ಲದ ಪುಡಿ ಸಿಗುತ್ತೆ ಅಂತ ತಂದು ಹಾಕೋದಕ್ಕೂ ಕಷ್ಟನೇ ಅಲ್ವಾ. ಹಾಗಾಗಿ ಬೆಲ್ಲದ ಸಿರಪ್ ಮಾಡಿಟ್ಕೊಂಡು ಇದನ್ನು ಅದೇ ಮೆಜರ್ಮೆಂಟಲ್ಲಿ ಕೊಡ್ಬೋದು. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ಲದಕ್ಕೂ ಮೊದಲು 1 ಅಚ್ಚು ಬೆಲ್ಲ ತೊಗೊಳ್ತಿದ್ದೀನಿ.
ಬೇರೆ ಬೇರೆ ಶೇಪ್ ಆ್ಯಂಡ್ ಸೈಜಲ್ಲಿ ಬೆಲ್ಲ ಸಿಗುತ್ತೆ, ನೀವು ನೋಡಿಕೊಂಡು ಒಂದು ತೂಕ ತಗೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಷ್ಟು ತೂಕ ಇರಬೇಕು, ಎಷ್ಟು ಮೆಷರ್ಮೆಂಟಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೊಟ್ಟಿರ್ತೇನೆ ರೆಗ್ಯುಲರಾಗಿ, ಚೆಕ್ ಮಾಡಿ. ಸೊ ಬೆಲ್ಲನ ಒಂದು ಕುಟಾಣಿಲಿ ಒಂಚೂರು ಜಜ್ಜಿಕೊಂಡು ಈ ಥರ ಹಾಕ್ತಿದ್ದೀನಿ. ನೆಕ್ಸ್ಟ್ ಇದ್ರ ಜೊತೆಗೆ ಸ್ವಲ್ಪ ನೀರು, ಒಂದು ಸ್ಪೂನ್ ತೊಗೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ನೀರು ಜೊತೆ, ಮತ್ತು ಒಲೆನ ಸಿಮ್ಮಲ್ಲಿಟ್ಟು ಕರಗೋದಕ್ಕೆ ಬಿಡಿ. ಕರೆಕ್ಟಾ ಕರೆಕ್ಟಾ ಅದು ಈ ಥರ ಆಗುತ್ತೆ. ತುಂಬ ಜಾಸ್ತಿ ಕುದಿಸ್ಬೇಡಿ ಇದನ್ನು, ಒಂದೇಳೆ ಪಾಕ ಬಂದುಬಿಟ್ರೆ ಗಟ್ಟಿಯಾಗ್ಬಿಡುತ್ತೆ, ಮಕ್ಕಳಿಗೆ ಸ್ಟೋರ್ ಮಾಡೋದಕ್ಕೆ ಆಗೋದಿಲ್ಲ. ಹುಷಾರಾಗಿ ಕರಗಿದ ತಕ್ಷಣ ಇದನ್ನು ಸಿಮ್ಮರ್ ಮಾಡಿ. ನೀವು ಕರಗ್ತಿದ್ದಂಗೆ ಇದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಬೇಕು. ಅದಕ್ಕೆ ಮುಂಚೆ ಒಂದು ಈ ಥರ ಸೋಸ್ ಅದು ತೊಗೊಂಡು ಸೋಸ್ಕೊಂಡ್ಬಿಡಿ. ಆ ಪಾತ್ರೆಯಲ್ಲಿ ಬೆಲ್ಲ ಸೋಸಿದ್ರ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕುದಿಸ್ತಾ ಇದ್ದೀನಿ ನಾನೀಗ. ನೋಡಿ ಈ ಥರ ಇರುತ್ತೆ, ಬಿಸಿ ಇದ್ದಾಗ ಸ್ವಲ್ಪ ಕರಗದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಬೆಲ್ಲದ ಸಿರಪ್ ರೆಡಿ ಇದೆ. ಸೊ ಸುಲಭವಾಗಿ ನೀವು ಇದು ಬೆಲ್ಲದ ರಸ ಮಾಡಿಟ್ಕೊಳ್ಬೋದು. ನಾನು ಮತ್ತಷ್ಟು ರೆಸಿಪಿ ಹಾಕ್ತಿದ್ದೀನಿ. ಖರ್ಜೂರದ ರಸ ಮಾಡಿದ್ದೆ ಒಂದ್ಸರಿ. ನೆಕ್ಸ್ಟ್ ಬರೋ ಸೋಮವಾರದಲ್ಲಿ ನಾನು ದ್ರಾಕ್ಷಿ ರಸ ಹೇಗೆ ಮಾಡಿಟ್ಕೊಳ್ಬೋದು ಅನ್ನೋದು ತೋರಿಸ್ತಿದ್ದೀನಿ. ಇವೆಲ್ಲ ನ್ಯಾಚುರಲ್ ಸ್ವೀಟ್ನರ್ಸ್ ಮತ್ತು ಮಕ್ಕಳಿಗೆ ಸ್ಟ್ರೆಂತ್ ಕೊಡುತ್ತೆ. ಅದನ್ನು ಆಹಾರದಲ್ಲಿ ಇನ್ಕ್ಲೂಡ್ ಮಾಡಿದಾಗ ಸಕ್ಕರೆ ಥರ ಅನಾವಶ್ಯಕವಾಗಿ ಸ್ವೀಟ್ ಇರೋದಿಲ್ಲ, ಅದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಕೂಡ ಇರುತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೇ ನಾನು ನೆಕ್ಸ್ಟ್ ಹಾಕೋ ವಿಡಿಯೋ ಅಪ್ಡೇಟ್ ನಿಮ್ಗೆ ಸಿಗೋದು. ಮತ್ತು ಮೊದಲನೇ ಸರಿ ನಮ್ಮ ಚಾನಲ್ ನೋಡ್ತಿದ್ರೆ ಶಿಶು ಆರೈಕೆ, ಶಿಶು ಆಹಾರ ಅದ್ರ ಬಗ್ಗೆ ವಿಡಿಯೋಸ್ ತುಂಬ ಮಾಡ್ತಿರ್ತೀನಿ. ಮತ್ತು ಮರ್ತಿರೋರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾಳೆ ಸಾಯಂಕಾಲ 4 ಗಂಟೆಗೆ ಲೈವ್ ಬರ್ತಿದ್ದೀನಿ. ಏನಾದರೂ ಪ್ರಶ್ನೆ ಇದ್ದರೆ ಬನ್ನಿ ಲೈವ್ ಮಾತಾಡೋಣ. ಆದಷ್ಟು ಅದನ್ನು ರಿಪೀಟ್ ಕ್ವೆಶನ್ಸ್ ಕೇಳೋಕ್ಕೆ ಹೋಗಬೇಡಿ, ಅವಾಗ ಮಿಸ್ ಔಟ್ ಆಗ್ಬಿಡುತ್ತೆ. ಯಾರ್ದಾದ್ರೂ ಇನ್ನೊಂದು ಪ್ರಶ್ನೆ ಇತ್ತು ಅಂದರೆ ಅದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಂದು ಸರಿ ಒಬ್ಬರು ಒಂದು ಕ್ವೆಶನ್ ಕೇಳಿದರೆ ಅದನ್ನು ಆನ್ಸರ್ ಮಾಡಿದ್ರೆ ಟೈಮು ಸೇವ್ ಆಗಿ ಇನ್ನು ಹೆಚ್ಚಿಗೆ ಡಿಸ್ಕಸ್ ಮಾಡೋ ಆಪರ್ಚುನಿಟಿ. ಲಾಸ್ಟ್ ಟೈಮ್ ಬಹಳಷ್ಟು ಜನ ಲೈವ್ ವಿಡಿಯೋ ಲೈವ್ ಸೆಷನ್ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳಿದರು. ನಾನು ಆ್ಯಕ್ಚುಲಿ ಒನ್ ಅವರ್ ಮುಂಚೆ ಪೋಸ್ಟ್ ಮಾಡಿದ್ದೆ. ಇಟ್ ವಾಸ್ ಅ ಸಡನ್ ಪ್ಲ್ಯಾನ್, ಏನೋ ಅನ್ನಿಸ್ತು, ಮಾತಾಡೋಣ ಅಂತ ಲೈವ್ ಬಂದುಬಿಟ್ಟೆ. ಸೊ ರೆಗ್ಯುಲರಾಗಿ ನನ್ನ ಚಾನಲ್ ನೋಡೋರು, ಇನ್ ಕೇಸ್ ನನ್ನ ಜೊತೆ ಮಾತಾಡಬೇಕಂತ ಇಷ್ಟ ಇರೋರು, ಲೈವ್ ಬನ್ನಿ ನಾಳೆ ಸಾಯಂಕಾಲ 4 ಗಂಟೆಗೆ ಮಾತಾಡೋಣ. ಮತ್ತೆ ಸಿಗ್ತೀನಿ ನಾಳೆ. ಟೇಕ್ ಕೇರ್, ಬಾಯ್.